ಎವ್ರಿಥಿಂಗ್ ಪ್ರಾಕ್ಟೀಸ್ ಈ ಆಸ್ ಪ್ರಾಕ್ಟೀಸಿಂಗ್ ಇನ್ ದಟ್. ಅದಕ್ಕೋಸ್ಕರ ಯಾರು ಬೇಕೋ ಸೆಲೆಕ್ಟ್ ಆಗ್ಬೋದು ಸರ್, ನಮ್ಮ ಬರೀ 50% ಇದೆ ಸೆಲೆಕ್ಟ್ ಆಗ್ತೀರಿ ಸರ್. ನಿಮ್ಮ 50% 90% ಏನೂ ಕೇಳಲ್ಲ ಎಕ್ಸಾಮ್ನಲ್ಲಿ, ಅವು ಕಾಂಪಿಟೇಟಿವ್ ಎಕ್ಸಾಮ್. Engineers, so both for BE graduation as well as for diploma engineers, we proud to be an engineer. The reason is about the engineering faculty with respect to the overall world scenario, that is for development of any nation from the micro level up to the macro level, that is from village up to the town development or city or a corporation limit, we needed the engineers. The reason is the engineering is a development requirement and it always under development stage. And our engineers have a positive approach in their studying as well as for the opportunities also. Opportunities only on the basis of your concentration, your actual way of studying, and also with respect to your motivation in having bright future with respect to your general studies. What you are having, both we needed, gender studies as well as technical. The reason is, look at the importance of that to civil engineers is. Look at the verdict of the civil, what that represents civil engineers. We are proud that we are civil engineers. The reason is, the five letters of this civil will give what the importance of the civil engineering is. We needed common sense. Civil engineers, we required common sense. The first importance is have a common sense. Then I represent the involvement. You are involved. What is involvement? Either in the studies or in the field or in the future or for the development activities, any type of activity, we needed involvement, either in the construction activities or in study or in research or any type of your activity, we needed that involvement is needed. That is one important thing for our civil engineers is. And we represent the vision. What that vision is, that is the thing. You're having a bright vision with you. Oh, I want to become a great engineer. I want to become an engineer, government service, or in the public sector, or in the private sector, whatever it may be, or within the contractor field. So you are having some bright vision required here. That is also one of the important things we needed here. And one more, that I, the same thing here, the intelligence. Intelligence is only by the virtue of studying and by virtue of referring journals, newspapers, recent developments, because that entire thing will be in the construction activities. So many researchers are at present, you are having a different research institute are there, and development activities also there. And one more thing, that this is very important, the learning. Actually, that learning is a process. We needed that learning. I am a learner. Still I am a learner. Even though I have practiced in teaching for about 30 years, I can say that I am a learner, not a teacher. So the teaching is a process of learning. That's the main important role for all the engineers. You keep treated, even though you're an engineer, bachelor of engineering, or it may be diploma engineering. We needed the concentration in learning. So, and at the same time, you must have the positive approach in your activities. What the thing is, I have completed
ಅದು ಇಂಜಿನಿಯರಿಂಗ್ ನಾನು ಇಂಜಿನಿಯರಿಂಗ್ ಮುಗಿಸ್ದೆ ಡಿಪ್ಲೊಮೋ ಸಿಗ್ತೆ ಕೆಲಸ ಸಿಕ್ಕಿಲ್ಲ ಯಾಕೆ ಇಂಜಿನಿಯರಿಂಗ್ ಬೇಕು ಅನ್ನೋ ಮನೋಭಾವನ ನೀವು ತೆಗ್ದಾಕ್ಬೇಕು. ನಿಮ್ಮಲ್ಲಿ ಏನಾಗಿದೆ, ಅಯ್ಯೋ ಕೆಲಸ ಕೆಲಸಕ್ಕೆ ಬಿಡಿ ಸರ್, ಇಂಜಿನಿಯರಿಂಗ್ ಮಾಡ್ಕೊಂಡು ಡಿಪ್ಲೊಮೋ ಮಾಡ್ಕೊಂಡು ಏನು ಇದಿಲ್ಲ, ಏನೋ ಎಕ್ಸಾಮ್ ಕರೀತಾರೆ, ಅದು ತಿರ್ಗಾ ಪೋಸ್ಟ್ ಪೋನ್ ಮಾಡ್ತಾರೆ, ತಿರ್ಗಾ ಅದೇನೋ ಇದಂತ ಆ ಥರ ಒಂದು ಭಾವನೆ ಬಿಟ್ಬಿಡಿ. ವಿ ನೀಡೆಡ್ ದ್ಯಾಟ್, ಕಾಲ್ ಮಾಡ್ತಾರೆ, ಬಟ್ ಯು ಆರ್ ಹ್ಯಾವಿಂಗ್ ಎ ಬ್ರೈಟ್ ಫ್ಯೂಚರ್. ಬರೀ ಗೌರ್ಮೆಂಟ್ ಸೆಕ್ಟರ್ ಅಂತಲಿಲ್ಲ, ಯು ಆರ್ ಹ್ಯಾವಿಂಗ್ ಎ ಪಬ್ಲಿಕ್ ಸೆಕ್ಟರ್ಲ್ಲು ಯು ಆರ್ ಹ್ಯಾವಿಂಗ್ ಎ ಬ್ರೈಟ್ ಫ್ಯೂಚರ್ ಇನ್ ದ ಪ್ರೈವೇಟ್. ಪ್ರೈವೇಟ್ ಆಲ್ಸೋ ಕಾಂಪಿಟೇಟಿವ್. ಒಂದು ತಿಳ್ಕೊಳ್ಳಿ, ಯು ನೋ ದ್ಯಾಟ್ ವಾಟ್ ಬಿ ವಿತ್ ರೆಸ್ಪೆಕ್ಟ್ ಟು ಕರ್ನಾಟಕ ಇಸ್ ಕನ್ಸರ್ನ್ಡ್, ಅಟ್ ಲೀಸ್ಟ್ ಅವೇರ್ನೆಸ್. ಜನರಲ್ ಸ್ಟಡೀಸ್ ಅಂತಂದಾಗ ನಿಮಗೆ ಜನರಲ್ ಕ್ವಶನ್ಸ್ ಅಂತ ಏನಾದರೂ ಬಂದರೆ, ಯಾಕೆಂದರೆ ನಾವು ಫಾರ್ ಎನಿ ಸೆಕ್ಟರ್, ಪ್ರೈವೇಟ್ ಆಗಲಿ ಅಥವಾ ಪಬ್ಲಿಕ್ ಸೆಕ್ಟರ್ ಆಗಲಿ ಅಥವಾ ಗೌರ್ಮೆಂಟ್ ಸೆಕ್ಟರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್. ನೌ ಯು ಆರ್ ಹ್ಯಾವಿಂಗ್ ಎ ಕಾಂಪಿಟೇಟಿವ್ ಎಕ್ಸಾಮಿನೇಷನ್. ಸೊ ಯು ಆರ್ ಹ್ಯಾವಿಂಗ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ದಟ್ ಟು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್, OMR ಅಂತಾರೆ. ಸೊ ಆಬ್ಜೆಕ್ಟಿವಿಟಿ ಕ್ವಶನ್ಸಲ್ಲಿ ಜನರಲ್ ಸ್ಟಡೀಸು ಆ್ಯಂಡ್ ಟೆಕ್ನಿಕಲ್ ಅಂತ ಬರುತ್ತೆ ಅವಾಗ. ಸೊ ದಟ್ ಮೀನ್ಸ್ ಜನರಲ್ ಸ್ಟಡೀಸ್ ಅಂದರೆ ಜನರಲ್ ಅವೇರ್ನೆಸ್ಸು. ಸೊ ಎವ್ರಿಥಿಂಗ್ ವಾಟ್ ಯು ಆರ್ ಸ್ಟಡೀಡ್ ಫ್ರಮ್ ದ ಬೇಸಿಕ್. ಸೊ ಫ್ರಮ್ ದ ಬೇಸಿಕ್ ಮೀನ್ಸ್ ಸೋಷಿಯಲ್ ಸ್ಟಡೀಸ್, ಆರ್ ಇಟ್ ಮೇ ಬಿ ಜನರಲ್ ಸೈನ್ಸ್, ಆರ್ ಜನರಲ್ ಇಂಗ್ಲೀಷ್, ಆರ್ ಜನರಲ್ ಅವೇರ್ನೆಸ್. ಸೊ ರೀಡಿಂಗ್ ಆಫ್ ಬುಕ್ಸ್, ದಟ್ ಈಸ್ ಜನರಲ್ ನಾಲೆಡ್ಜ್ ಬುಕ್ಸ್, ಆರ್ ಇಟ್ ಮೇ ಬಿ ಎ ಜರ್ನಲ್ಸ್, ನ್ಯೂಸ್ ಪೇಪರ್, ವಾಟ್ ವಾಟ್ ಮೇ ಬಿ ವಿ ನೀಡೆಡ್. ಅಟ್ ಲೀಸ್ಟ್ ಆಸ್ ಎನ್ ಇಂಜಿನಿಯರ್ ಯು ಮಸ್ಟ್ ಹ್ಯಾವ್ ದಿ ಜನರಲ್ ಅವೇರ್ನೆಸ್. ರೀಸನ್ ಈಸ್ ಹೌ ಮೆನಿ ವಿಲೇಜಸ್ ಇನ್ ಕರ್ನಾಟಕ ಸ್ಟೇಟ್ ಅಂತ ಒಂದು ಜನರಲ್ಲಾಗಿ ಕೇಳಿದ್ರು ನಿಮ್ಗೆ ಅಟ್ಲೀಸ್ಟ್ ಎಷ್ಟು ಹಳ್ಳಿ ಇದ್ದಾವೆ ನನ್ನ ರಾಜ್ಯದಲ್ಲಿ ಅಂತ ಗೊತ್ತಿರಬೇಕು. ನನ್ನ ರಾಜ್ಯದಲ್ಲಿ ಎಷ್ಟು ತಾಲೂಕು ಇದ್ದಾವೆ ಅಂತ ಹೇಳಿದ್ರು ನನಗೆ ಅದು ಗೊತ್ತಿರಬೇಕು. ನನ್ನ ರಾಜ್ಯದಲ್ಲಿ ಎಷ್ಟು ಸ್ಟೇಟ್ ಇದ್ದಾವೆ, ಅದರ ಎಷ್ಟು ಡಿಸ್ಟ್ರಿಕ್ಟ್ ಇದ್ದಾವೆ, ಎಸ್ಪೆಷಲಿ ಎಷ್ಟು ಜಿಲ್ಲೆಗಳಿದ್ದಾವೆ ನನ್ನ ರಾಜ್ಯದಲ್ಲಿ, ನನ್ನ ದೇಶದಲ್ಲಿ ಎಷ್ಟು ಸ್ಟೇಟ್ಸ್ ಇದ್ದಾವೆ. ಸೊ ಈ ಜನರಲ್ ಅವೇರ್ನೆಸ್ಸು, ವಿಸ್ತೀರ್ಣ, ಜಿಯೋಗ್ರಫಿಕಲ್ ಏರಿಯಾ ಅಂತ ಕೇಳ್ತಾರೆ. ಲುಕ್ ಅಟ್ ಇಯರ್ ಓವರ್ ಆಲ್ ಸಿನೋರಿಯೋ ಆ್ಯಂಡ್ ವಾಟ್ ಅಬೌಟ್ ದಿ ಪಾಪ್ಯುಲೇಷನ್ ಕ್ರೈಟೀರಿಯಾ ಈಸ್ ದ ಎಕ್ಸ್ಟೆಂಟ್ ಆಫ್. ಯಾಕೆ ನಮ್ಮಲ್ಲಿ ಈ ಒಂದು ಇಂಪಾರ್ಟೆನ್ಸ್ ಅಂದರೆ, ಲುಕ್ ಅಟ್ ದಿ ಸಿನೋರಿಯೋ ಆಫ್ ದಿ ಗ್ರೋತ್ ಆಫ್ ದಿ ಪಾಪ್ಯುಲೇಷನ್ ಅಂತ. ಅವರ್ ಎಕ್ಸ್ಟೆಂಟ್ ಆಫ್ ಕರ್ನಾಟಕ ಜಿಯೋಗ್ರಫಿಕಲ್ ಏರಿಯಾ ಈಸ್ ಅಬೌಟ್ 1.91 lakh ಸ್ಕ್ವೇರ್ ಕಿಲೋಮೀಟರ್. ದಟ್ ಇಸ್ ದಿ ಎಕ್ಸ್ಟೆಂಟ್ ಆಫ್ ಅವರ್ ಕರ್ನಾಟಕ ಸ್ಟೇಟ್. ಇಫ್ ದಿಸ್ ಇಸ್ ದ ಥಿಂಗ್, ಯು ಆರ್ ಹ್ಯಾವಿಂಗ್ ಅಬೌಟ್ 30 ಸ್ಟೇಟ್ಸ್ ಆರ್ ದೇರ್, ವಾಟ್ ದಿ ಎಕ್ಸ್ಟೆಂಟ್ ಆಫ್ ಯುವರ್ ಎಂಟೈರ್ ಇಂಡಿಯಾ? ಅಟ್ ಲೀಸ್ಟ್ ಯು ಮಸ್ಟ್ ನೋ ದಟ್ ಅವೇರ್ನೆಸ್ ವಾಟ್ ಬಿ ದಿ ಓವರ್ ಆಲ್ ಸಿನೋರಿಯೋ, ಓವರ್ ಆಲ್ ಏರಿಯಾ ಆಫ್ ಅವರ್ ಕಂಟ್ರಿ, ವಾಟ್ ದಿ ಓವರ್ ಆಲ್ ಅರ್ತ್ ಏರಿಯಾ. ಅಟ್ ಲೀಸ್ಟ್ ಯು ನೋ ದಟ್ ಅವೇರ್ನೆಸ್ ಆಫ್ ದಿ ಅರ್ತ್, ಓವರ್ ಆಲ್ ಅರ್ತ್, ಪ್ರಪಂಚದ ವಿಸ್ತೀರ್ಣವೆಷ್ಟು. ಸೊ ದಟ್ ದ ವೇ ಇನ್ ವಿಚ್ ಯು ಹ್ಯಾವ್ ಟು ಲರ್ನ್ ದ ಥಿಂಗ್ಸ್. ಯು ಹ್ಯಾವ್ ಟು ನೋ ದ ಇಂಪಾರ್ಟೆನ್ಸ್ ಆಫ್ ದಟ್ ಓವರ್ ಆಲ್ ಏರಿಯಾ. ವಿ ಕಾಲ್ ದ ಜಿಯೋಗ್ರಫಿಕಲ್ ಏರಿಯಾ ಅಂತೀವಿ. ನೋ ಲುಕ್ ಇಟ್ ಹಿಯರ್ ವಾಟ್ ದಿ ಇಂಪಾರ್ಟೆನ್ಸ್ ಆಫ್ ದಿಸ್ ಇಂಜಿನಿಯರ್ಸ್ ಈಸ್. ಐ ಥಿಂಕ್ ಯು ನೋ ಅವರ್ ಗ್ರೇಟ್ ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯ ಈಸ್ ಎ ಮ್ಯಾನ್ ಆಫ್ ಸ್ಕಾಲರ್. He's a man of discipline, he's a man of have a real engineer, because he know each and every thing about the importance of the civil engineering in the construction activities. And he has served in not only in the engineering field, in the economic center, that is a bank industries also. Look at the vision he is having. The vision he is having, that he's a great engineer. The reason is a great scholar, hard worker, and is involved in each and every stages of construction, each and every stages of designing, in such a way as practicing. So this is all the way in which they are practicing in the field of engineering with his own dedication, and the main importance about the concentration in this.
when you want to have a talent with respect to the competitive examination, one thing you remember, it is based on your simple word rate, what is called as CUP. Any competition, whether it is a KAS or IAS or our KES, Karnataka Engineering Service, or any competitive examination, the main importance is your concentration. So C represent the concentration in studies. You must have that concentration. To take the classes here, the first importance is about the concentration. You must have the concentration in that. What the concentration is? When the teacher is going to deliver his lecture, you have to interact it. At the same time, you are also, because the teacher is also a learner, he is the learns from your side also. Yours, the way in which you are understanding the things and how the concentration you have seated in the classroom, all will take the intellectuality and the positive approach. So nivena aagthir bandu class ku kutkonbitto ayyo eno martare ayyo select aagutto illavo ee ondu negative attitude bittu positive aagi tagandre automatically we can survive in any competitive examination. Adike C concentration antane, you represent the understanding, and the understanding is adane. When you are having any book references, so books astane notes aagli yavade aagi concentration alli odbeku matte understand maadkobeku. Understanding only by your effort. ಯಾಕೆಂದರೆ ಐ ಕ್ಯೂ ಇಸ್ ಡಿಫ್ರೆಂಟ್, ಅಗ್ರಿ, ಐ ಕ್ಯೂ ಎಲ್ಲರದು ಒಂದೇ ಇರಲ್ಲ. ಹಂಗಾದ್ರೆ ರ್ಯಾಂಕ್ ಬರ್ತಾನೆ ಸಬ್ ಬರೀ ಆರ್ಡಿನರಿ ಪಾಸ್. ಆರ್ಡಿನರಿ ಪಾಸ್ ಆದ್ರೂ ಈ ಆಸ್ ಇನ್ವಾಲ್ವ್ಡ್ ಇನ್ ಸಚ್ ಎ ವೇ ಈ ನೋಸ್ ಬೆಟರ್ ದ್ಯಾನ್ ದ ರ್ಯಾಂಕ್ ಸ್ಟೂಡೆಂಟ್. ಅದರಲ್ಲೇ ಅನುಮಾನವೇ ಇಲ್ಲ, ಯಾಕೆಂದರೆ ಅವನಿಗೆ ಜನರಲ್ ಅವೇರ್ನೆಸ್ ಇರುತ್ತೆ, ಜನರಲ್ ನಾಲೆಜ್ ಇರುತ್ತೆ. ಏ ಆರ್ಡಿನರಿ ಪಾಸ್ ಆಗಿ ನೋಡಿ, ಆ ಆರ್ಡಿನರಿ ಪಾಸ್ ಅಂತ ಸೆಲೆಕ್ಟ್ ಆಗಿರ್ತಾನೆ. ಯಾಕೆ ಅಂದರೆ ಅವನಿಗೆ ಆ ಇಂಟ್ರೆಸ್ಟ್ ಇದೆ, ಇವೋ ನಾನು ಮಾರ್ಕ್ಸ್ ಕಡಿಮೆ ತಾಂಡೆ ಸರ್ ಎಕ್ಸಾಮಲ್ಲಿ ಆಗ್ತೀನಿ ಅಂತ. ಬಕ್ಕೆ ಅಂದರೆ ಕಷ್ಟಪಟ್ಟಿರ್ತಾನೆ ಅವನು, ತಿರ್ಗಾ ಕಷ್ಟಪಡ್ತಾನೆ. ಕಷ್ಟಪಟ್ಟಿಲ್ಲ ಸರ್ ಏನೇ ಆಗಲಿ ಎಕ್ಸಾಮ್ನಲ್ಲಿ ನಾನು ಪಾಸ್ ಮಾಡಲೇಬೇಕು ಅಂತ ಆ ಕಾನ್ಸಂಟ್ರೇಷನಿಂದ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೆಕ್ಸ್ಟ್ ಥಿಂಗ್ ಪ್ರಾಕ್ಟೀಸ್, ಯಸ್ ಪ್ರಾಕ್ಟೀಸಿಂಗ್ ಇನ್ ದಟ್. ಅದಕ್ಕೋಸ್ಕರ ಯಾರು ಬೇಕಾದ್ರೂ ಸೆಲೆಕ್ಟ್ ಆಗ್ಬೋದು. ಸರ್ ನಾನು ಬರೀ 50% ಇದೆ, ಸೆಲೆಕ್ಟ್ ಆಗ್ತೀನಿ ಸರ್. ನಿಮ್ಮ 50% 90% ಏನೂ ಕೇಳಲ್ಲ ಎಕ್ಸಾಮ್ನಲ್ಲಿ, ಅವು ಕಾಂಪಿಟೇಟಿವ್ ಎಕ್ಸಾಮಿಂದ. ನೀವು ಐ ಎ ಎಸ್ ತಗೊಳ್ಳಿ, ಕೆ ಎಸ್ ತಗೊಳ್ಳಿ, ಓನ್ಲಿ ಬೇಸ್ಡ್ ಆನ್ ದಿ ಎಂಟ್ರೆನ್ಸ್ ಎಕ್ಸಾಮಿನೇಷನಲ್ಲಿ ಕಾಂಪಿಟಿಟಿವ್ ಫೀಲ್ಡಲ್ಲಿ. ಯಾಕೆಂದರೆ ಸಿ ಇ ಟಿ ನೀವು ನೋಡಿದ್ರ, ಸಿ ಇ ಟಿನಲ್ಲಿ ಮೆಡಿಕಲ್ ಅಡ್ಮಿಷನ್ ಆಗ್ಬೇಕಾದ್ರೆ ಓನ್ಲಿ ಸಿ ಇ ಟಿ. ನಾನು 99% ಸರ್ ಪಿ ಸಿ ಬಿ ಅಂದ್ರೂ ನಿನ್ನ ಸಿ ಇ ಟಿ ರ್ಯಾಂಕಿಂಗ್ ಮೇ ಬಿ ಇನ್ ಡಿಫ್ರೆಂಟ್ ವೇ. ಯಾಕೆ ದ ಸೇಮ್ ಥಿಂಗ್, ಸೇಮ್ ಆ್ಯಟಿಟ್ಯೂಡ್ ಅಬೌಟ್ ಯುವರ್ ಕಪ್. ಸೊ ಆ ಒಂದು ಬೇಸಿಕ್ ಅವೇರ್ನೆಸ್ನ ನೀವು ಕ್ರಿಯೇಟ್ ಮಾಡ್ಕೊಂಡು. ಅದಕ್ಕೋಸ್ಕರ ಯಾರು ಬೇಕಾದ್ರೂ ಸೆಲೆಕ್ಟ್ ಆಗ್ಬೋದು. ಸರ್ ನಮ್ಮ ಬರೀ 50% ಇದೆ, ಸೆಲೆಕ್ಟ್ ಆಗ್ತೀನಿ ಸರ್. ನಿಮ್ಮ 50% 90% ಏನೂ ಕೇಳಲ್ಲ ಎಕ್ಸಾಮ್ನಲ್ಲಿ, ಅವು ಕಾಂಪಿಟೇಟಿವ್ ಎಕ್ಸಾಮಿಂದ. ನೀವು ಐ ಎ ಎಸ್ ತಗೊಳ್ಳಿ, ಕೆ ಎಸ್ ತಗೊಳ್ಳಿ, ಓನ್ಲಿ ಬೇಸ್ಡ್ ಆನ್ ದಿ ಎಂಟ್ರೆನ್ಸ್ ಎಕ್ಸಾಮಿನೇಷನಲ್ಲಿ ಕಾಂಪಿಟೇಟಿವ್ ಫೀಲ್ಡಲ್ಲಿ. ಯಾಕೆಂದರೆ ಸಿ ಇ ಟಿ ನೀವು ನೋಡಿದ್ರ, ಸಿ ಇ ಟಿನಲ್ಲಿ ಮೆಡಿಕಲ್ ಅಡ್ಮಿಷನ್ ಆಗ್ಬೇಕಾದ್ರೆ ಓನ್ಲಿ ಸಿ ಇ ಟಿ. ನಾನು 99% ಸರ್ ಪಿ ಸಿ ಬಿ ಅಂದ್ರೂ ನಿನ್ನ ಸಿ ಇ ಟಿ ರ್ಯಾಂಕಿಂಗ್ ಮೇ ಬಿ ಇನ್ ಡಿಫ್ರೆಂಟ್ ವೇ. ಯಾಕೆ ದ ಸೇಮ್ ಥಿಂಗ್, ಸೇಮ್ ಆ್ಯಟಿಟ್ಯೂಡ್ ಅಬೌಟ್ ಯುವರ್ ಕಪ್. ಸೊ ಆ ಒಂದು ಬೇಸಿಕ್ ಅವೇರ್ನೆಸ್ನ ನೀವು ಕ್ರಿಯೇಟ್ ಮಾಡ್ಕೊಂಡ್ರೆ ಡೆಫಿನೆಟ್ಟಾಗಿ ಇನ್ವಾಲ್ವ್ ಆಗ್ಬೋದು. ಅಟ್ ದ ಸೇಮ್ ಟೈಮ್ ನಿಮಗೇನಾಗೈತೆ, ಜೆರಾಕ್ಸ್ ನೋಟ್ಸು ಸರ್, ಜೆರಾಕ್ಸ್ ಇದೆ ಸರ್ ನೋಟ್ಸು, ಆ ಜೆರಾಕ್ಸ್ ನೋಟ್ಸ್ನ ನಾವು ಓದ್ತೀವಿ ಸರ್. ಈ ಒಂದು ಆ್ಯಟಿಟ್ಯೂಡ್ ಅದೇ ಆಗೈತಲ್ಲ ಸರ್ ಅನ್ನ ಇಲ್ಲ. ಅದಕ್ಕೆ ಕೇಳೋದು ನೀವು ಒಂದ್ಸಲ ಟೀಚಿಂಗ್ ಯಾಕೆ ಕೇಳಬೇಕು, ಕ್ಲಾಸಸ್ನ ಅಟೆಂಡ್ ಮಾಡಬೇಕು ಕ್ಲಾಸ್ ಅಂದರೆ, ಯು ಕ್ಯಾನ್ ಎನ್ಲೈಟನ್ ಯುವರ್ ಸ್ಟಡೀಸ್. ನಿಮಗೆ ರಿವಿಷನ್ ಆಫ್ ದಿ ಸ್ಟಡೀಸ್, ರಿವಿಷನ್ ಮಾಡ್ಕೋಬೋದು ಸ್ಟಡೀಸ್ನ. ಈ ಥರ ನೀವು ಪ್ರಾಕ್ಟೀಸ್ನ ಮಾಡ್ಕೊಂಡ್ರೆ ಯು ಕ್ಯಾನ್ ಇನ್ವಾಲ್ವ್ ನಿಮ್ಮ ಸೆಕ್ಟಾರಲ್ಲಿ, ಯು ಕ್ಯಾನ್ ಇನ್ವಾಲ್ವ್ ಇನ್ ದಟ್. ಅದು ಅಡ್ವಾಂಟೇಜು. ಏನು ದ ರೀಸನ್ ಈಸ್, ಐಡ್ಲ್ ಆಗಬೇಡಿ, ನೀಡ್ ನಾಟ್ ಬಿ ರಿಕ್ವೈರ್ಡ್ ಏನು ಅಂತ. ಲುಕ್ ಅಟ್ ಹಿಯರ್, ಲುಕ್ ಅಟ್ ದಿ ಸಿನೋರಿ ಆಫ್ ದಿ ಕರ್ನಾಟಕ ಸ್ಟೇಟ್ ಈಸ್ ಕನ್ಸರ್ನ್ಡ್ ಆರ್ ದ ನ್ಯಾಷನಲ್ ಲೆವೆಲ್ ಆಲ್ಸೋ. ದಟ್ ಟು ಅವರ್ ಸಿವಿಲ್ ಇಂಜಿನಿಯರ್ಸ್ಗೆ ಏನಪ್ಪ ಅಂತಂದರೆ, ಇವರ್ ಹೆಂಗೆ ಬ್ರೈಟ್ ಫ್ಯೂಚರ್. ರೀಸನ್ ಈಸ್ ಅಬೌಟ್ ದ ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಆರ್ ವಿ ಕಾಲ್ ಇಟ್ ಆಸ್ ಡಬ್ಲ್ಯೂ ಆರ್ ಡಿ, ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟ್. ಯು ಆರ್ ಹ್ಯಾವಿಂಗ್ ಒನ್ ವಿಂಗ್, ಇನ್ಯೂಮರಬಲ್ ನಂಬರ್ ಆಫ್ ಇಂಜಿನಿಯರ್ಸ್ ಇನ್ವಾಲ್ವ್ಡ್ ಇನ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಆ್ಯಂಡ್ ದ ಡೆವಲಪ್ಮೆಂಟ್ ಸ್ಟೇಜ್. ಐ ಥಿಂಕ್ ಯು ನೋ ದಟ್ ನೌ ಇನ್ ಇಂಡಿಯಾ
you are going to work from the micro level to macro level irrigation. What the micro level? I think you're all coming from village side. Andre hallinda bandidira. Hallinalli nimage gottide about the availability of the water anta. Neerina labhyate eshtu anta. The general studies ku bekagutte matte nanna engineering ku bekagutte. Yenu neerina labhyate? What are enri samudra? I think you have studied already in geography kinalli social studies geography idellalana ottare neerina samudradalli iruva neerina pramana eshtappa andre totally 100% idre 97.5% samudra neerine look at here 97.5% samudradalli iruva neeru yen neeri barane illa antivi samudradalli idda neeru can you use that water no so we can have the treatment other day research madidare nanu salt water na I can utilize for the purpose of irrigation or for drinking after the treatment it requires innumerable of cost for the purification of the sea water then why can't we utilize our surface water andre we call it as surface water antivi ee surface water availability is only 2.5% ನನ್ನ ಸರ್ಫೇಸ್ ವಾಟರ್ ಇಷ್ಟೇ ನಮ್ಗೆ ಯುಟಿಲೈಸ್ ಆಗೋ ಸರ್ಫೇಸ್ ವಾಟ್ರು ಓನ್ಲಿ 2.5% ಇದೆ ಆ 2.5%ಅಲ್ಲಿ ಟೋಟಲು ವಾಟರ್ ಅವೈಲಬಿಲಿಟಿಲಿ ದಟ್ ಅಮೌಂಟ್ ಆಫ್ ವಾಟರ್ ವಿಚ್ ಈಸ್ ಅಂಡರ್ ದಿ ನ್ಯಾಚುರಲ್ ಸ್ಟ್ರೀಮ್ಸ್ ಆರ್ ವಾಟರ್ ಬಾಡೀಸ್ ಅಂದ್ರೆ ಏನಪ್ಪ ಅಂದರೆ ನಿಮ್ಗೆ ಗೊತ್ತಿರಬೇಕು ಕಟ್ಟೆ ಕೆರೆ ಕಟ್ಟೆಗಳು ದೆನ್ ಅಣೆಕಟ್ಟೆಗಳು ಇವೆಲ್ಲನ ಥ್ರೂ ದಿ ರನ್ ಆಫ್ ವ್ಯಾಲಿಗಳಲ್ಲಿ ಹಳ್ಳದಲ್ಲಿ ಹರಿಯೋದು ಅಬೌಟ್ 1.9% ಇನ್ನು ರಿಮೈನಿಂಗ್ ಗ್ರೌಂಡ್ ವಾಟರಲ್ಲಿರೋದು 0.6% ಇದು ಗ್ರೌಂಡ್ ವಾಟರ್ ಅಂತೀವಿ ಸೊ ವಿ ಆರ್ ಹ್ಯಾವಿಂಗ್ ದಟ್ ಗ್ರೌಂಡ್ ವಾಟರ್ ಈಸ್ ಅಬೌಟ್ 0.6% ಗ್ರೌಂಡ್ ವಾಟರು ಒಂದು ಜನರಲ್ ಯಾಕೆಂದರೆ ನಿಮಗೆ ಗೊತ್ತಾಗಬೇಕು ಅದಕ್ಕೆ ರೈತ ಏನು ಮಾಡ್ತಾರೆ ಅಂದರೆ ನೀರನ್ನು ಆದಷ್ಟು ಯು ಸೇವ್ ವಾಟರ್ ಅಂತಾರೆ So, this water availability only based on the rainfall. Malaya aadharita da mele, every year we called as that rainwater dependent only on the rainwater. Malaya aurita agate, I think you know, very interested about your hydrology. Adhi ke hydrology odba kunnadu. Raitri kutti de, ishto chanagi. Hydrology leena paandre, samudhida leena nirirutto, ಅದೆಲ್ಲ ಆವಿಯಾಗಿ ಆಪರೇಷನ್ ಆಗಿ ಮೋಡಗಳ ಫಾರ್ಮೇಷನ್ ಆಗಿ ಕ್ಲೌಡ್ಸ್ ಫಾರ್ಮೇಷನ್ ಅಂತೀವಿ ಕಂಡೆನ್ಸೇಷನ್ ಆಗಿ ಮಳೆ ಬೀಳುತ್ತೆ ಮಳೆ ಜಾಸ್ತಿ ಬೀಳುತ್ತೆ ಎಲ್ಲಿ ಮರಗಿಡಗಳು ಜಾಸ್ತಿ ಏನ್ ಸರ್ ಸದರ್ನ್ ಪಾರ್ಟಲ್ಲಿ ನೋಡಿ ಆ ಉಡುಪಿ ಮಂಗಳೂರು ಆ ನೇತ್ರಾವತಿ ಕ್ಯಾಚ್ಮೆಂಟಲ್ಲಿ ಹೆವಿ ರೈನ್ಸ್ ಬರ್ತಾ ಇದೆ ಯಾಕೆ ಕಾಡಿದೆ ಮಳೆ ಕಾಡಿನಲ್ಲಿ ಬರುತ್ತೆ ಯಾಕಪ್ಪ ಅಂತ that's the way in which you are having that idea why because the overall depth of the rain water measuring in the form of depth of water neerina ma malaya pramana na in terms of millimeter only athwa centimeter only they are going to measure it yathra measure martare neerina andre I think you know you're like rain gauges of that rain gauge aadharamel martare the variation ond ka namma karnataka rajyadalli average male estri anta kelidre nimge helu ondu idea irbeku athwa illa tilkondirbeku irutte you have the statistics iga you have one more iam period estri idu importance of iam in the indian meteorological department anta idu ಆ ಇಂಡಿಯನ್ ಮೀಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಹೋದರೆ ಯು ಕ್ಯಾನ್ ಗೆಟ್ ದ ಅವೇರ್ನೆಸ್ ಅಬೌಟ್ ಆಲ್ ಸ್ಟ್ಯಾಟಿಸ್ಟಿಕ್ಸ್ ಅಬೌಟ್ ಯುವರ್ ರೈನ್ಫಾಲ್ ಸ್ಟ್ಯಾಟಿಸ್ಟಿಕ್ಸ್ ಆರ್ ಫ್ಲಡ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಎನಿ ಟೈಪ್ ಆಫ್ ವಿತ್ ರೆಸ್ಪೆಕ್ಟ್ ಟು ವೆದರ್ ಕಂಡೀಷನ್ಸ್ ಹ್ಯುಮಿಡಿಟಿ ಎವ್ರಿಥಿಂಗ್ ಈಸ್ ಅವೈಲಬಲ್ ಇನ್ ಯುವರ್ ಐ ಎಮ್ ಡಿ ಅಲ್ಲಿ ಯು ಗೆಟ್ ದ ಅಮೌಂಟ್ ಆಫ್ ರೈನ್ಫಾಲ್ ಎಷ್ಟಾಗುತ್ತೆ ಸಾಧಾರಣವಾಗಿ ಮಂತ್ ವೈಸಾ ಎವ್ರಿ ಡೇ So average rainfall in our Karnataka state is 1.03 meters. Average 0.9 in that.
ಹಂಗಾದ್ರೆ ಇಡೀ ದೇಶದಲ್ಲಿ ಆಗುವ ನೀರಿನ ದಟ್ ಅವರೇಜ್ ರೈನ್ಫಾಲ್ ಎಷ್ಟಿರ್ಬೋದು? ದಟ್ ನ್ಯಾಷನಲ್ ಲೆವೆಲ್ ಆಲ್ಸೋ ಅವರೇಜ್ 1.06 ಮೀಟರ್ ಅವರೇಜ್. ಬಟ್ ಹೌ ದ ವೇರಿಯೇಷನ್ ಈಸ್, ಸಮ್ ಆಫ್ ದಿ ಸ್ಟೇಟ್ ಹ್ಯಾವಿಂಗ್ ಲೆಸ್ಸರ್ ರೈನ್ಫಾಲ್, ವಾಟ್ ದ ಅಮೌಂಟ್ ಆಫ್ ರೈನ್ಫಾಲ್ ಇನ್ ದಿ ಆರ್ಡರ್ ಆಫ್ ಅಬೌಟ್ 0.6 ಮೀಟರ್. ಸಮ್ ಆಫ್ ದಿ ಏರಿಯಾಸ್ ಆರ್ ಹ್ಯಾವಿಂಗ್ ಈವನ್ ದ ರೈನ್ಫಾಲ್ ಅಪ್ ಟು ಎನ್ ಎಕ್ಸ್ಟೆಂಟ್ ಆಫ್ 7 ಮೀಟರ್, ಎಸ್ಪೆಷಲಿ ಇನ್ ವೆಸ್ಟರ್ನ್ ಘಾಟ್ಸಲ್ಲಿ, ಸದರ್ನ್ ಪಾರ್ಟಲ್ಲಿ 7 ಮೀಟರ್ ತನಕ ಆಗ್ತದೆ. ಹಂಗಾದರೆ ನನ್ನ ದೇಶದಲ್ಲಿ ಎಷ್ಟಿದೆ? ದೇಶದಲ್ಲಿ ಐ ಥಿಂಕ್ ಯು ನೋ ಚಿರಾಪುಂಜಿ ಅಂತ ಕೇಳಿದ್ದೀರ, ಹೈಯೆಸ್ಟ್ ರೈನ್ಫಾಲ್ ಇನ್ ದ ಎಂಟೈರ್ ಕಂಟ್ರಿ. ಸೊ ದ ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ರೈನ್ಫಾಲ್ ಇನ್ ದಟ್ ಇನ್ ದ ಆರ್ಡರ್ ಆಫ್ ಅಬೌಟ್ 16 to 18 ಮೀಟರ್ಸ್. ಲುಕ್ ಅಟ್ ಹಿಯರ್. ಬಟ್ ಸಮ್ ಆಫ್ ದಿ ಸ್ಟೇಟ್ ಹ್ಯಾವಿಂಗ್ ಲೆಸ್ಸರ್ ರೈನ್ಫಾಲ್, ದಟ್ ಟು ರಾಜಸ್ಥಾನ್, ಇಟ್ ಇಸ್ ಇನ್ ಆರ್ಡರ್ ಆಫ್ ಅಬೌಟ್ 0.6 ಮೀಟರ್. ದಟ್ ದ ವೇರಿಯೇಷನ್. ಬಟ್ ಯು ಹ್ಯಾವ್ ಟು ಬ್ಯಾಲೆನ್ಸ್ ಎವ್ರಿಥಿಂಗ್, ದಟ್ ಫಾರ್ ಲುಕ್ ಅಟ್ ದಿ ಅವರೇಜ್ ರೈನ್ಫಾಲ್ ನಾವ್. ಅಟ್ ದ ಸೇಮ್ ಟೈಮ್ ವಾಟ್ ಅಬೌಟ್ ದ ವರ್ಲ್ಡ್? ನೀವು ಪ್ರಪಂಚದ ಲೆಕ್ಕ ಹಾಕೊಂಡ್ರೆ ದ ವರ್ಲ್ಡ್ ರೈನ್ಫಾಲ್ ಇಸ್ ಆಲ್ಸೋ ಇನ್ ದ ಆರ್ಡರ್ ಆಫ್ 1.04 ಸಮಥಿಂಗ್. ಲುಕ್ ಅಟ್ ದಿ ಹೌ ದ ಈಕ್ವಿಲಿಬ್ರಿಯಮ್ ಈಸ್, ಎಷ್ಟು ಚೆನ್ನಾಗಿ ನನ್ನ ನೇಚರು. ಅದಕ್ಕೆ ನೇಚರ್ ಇಸ್ ಗಾಡ್ ಅಂತಾನೆ, ಪ್ರಕೃತಿಯೇ ದೇವರು ಅಂತಾನೆ. ಯಾಕಪ್ಪ ಅಂದರೆ ಬ್ಯಾಲೆನ್ಸ್ ಮಾಡುತ್ತೆ, ಇಲ್ಲಾಂದ್ರೆ ನೀವು ಹೆಂಗೆ ಬೇಕಾದ್ರೆ ಆಟ ಆಡ್ತಿದ್ರಿ. ಇಟ್ ಬ್ಯಾಲೆನ್ಸಸ್ ದ ಎಂಟೈರ್ ವರ್ಲ್ಡ್. ದಟ್ ದ ವೇ ಇನ್ ವಿಚ್ ಸಮ್ ದೇರ್ ವೆರಿಂಗ್ ಎ ಫ್ಲಡ್ಸ್, ಫ್ಲಡ್ ವಿ ಆರ್ ಹ್ಯಾವಿಂಗ್ ನಮ್ ಹೆವಿ ಫ್ಲಡ್ಸ್ ಐದರ್ ಇನ್ ದಿ ಡಿಫ್ರೆಂಟ್ ಪಾರ್ಟ್ಸ್ ಆಫ್ ದಿ ವರ್ಲ್ಡ್ ಆರ್ ಇನ್ ದಿ ಸ್ಟೇಟ್ ಆರ್ ಇನ್ ದಿ ನ್ಯಾಷನಲ್ ಲೆವೆಲ್, ಯು ಆರ್ ಹ್ಯಾವಿಂಗ್ ಸಚ್ ಎ ಫ್ಲಡ್ ವಾಟರ್. ಹೌವರ್ ಯಾವುದೇ ನೀರು ಕೊನೆಗೆ ಸೇರೋದು ಸಮುದ್ರನೇ. ಅದಕ್ಕೆ ಸಮುದ್ರ ಆಳ ಗೊತ್ತೇನ್ರಿ ಅಂತ ಕೇಳ್ತಾರೆ, ವಾಟ್ ವಿಲ್ ಬಿ ದಿ ಡೆಪ್ತ್ ಆಫ್ ದಿ ವಾಟರ್ ಇನ್ ದ ಸೀ? ದೇರ್ಫೋರ್ ವಿ ನೀಡೆಡ್, ನಿಮಗೇನಪ್ಪ ಅಂದರೆ ಈ ಥರ ನೀವು ಒಂದು ಸ್ಕೋಪಲ್ಲಿ ಸ್ಟಡಿ ಮಾಡ್ತಾಯಿದ್ರೆ ನಿಮ್ಗೆ ಆಟೋಮೆಟಿಕಲಿ ಇಂಟ್ರೆಸ್ಟ್ ಕ್ರಿಯೇಟ್ ಆಗುತ್ತೆ. ಯು ಹ್ಯಾವ್ ಟು ಕ್ರಿಯೇಟ್ ದ ಇಂಟ್ರೆಸ್ಟ್. ಯಾವ ಥರ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡ್ಕೋಬೇಕು ಅಂದರೆ ಬೈ ಸ್ಟಡಿಂಗ್ ಅಷ್ಟೇ, ಇನ್ನೇನಿಲ್ಲ. ನಿಮಗೆ ಮನೋವಿಕಾಸ ಆಗಬೇಕು ಅಂದರೆ ನೀವು ಅಬ್ಸರ್ವ್ ಮಾಡಿ, ಏನು ಬೇಡ, ಈ ಜ್ಞಾನಪೀಠ ಪ್ರಶಸ್ತಿ ಪಡೆದ ಸಾಕಷ್ಟು ನಮ್ಮ ಕವಿಗಳಿದ್ದಾರೆ, ದಾ ರಾ ಬೇಂದ್ರೆ ತಗೊಳ್ಳಿ, ಕುವೆಂಪುರ್ ತಗೊಳ್ಳಿ, ಸುಮ್ಮನೆ ಅಬ್ಸರ್ವ್ ಮಾಡಿ ಅವ್ರದ್ದೊಂದು ವ್ಯಕ್ತಿತ್ವನೂ ನೀವು ಸ್ಟಡಿ ಮಾಡಿದರೆ ಬುಕ್ಸ್, ಅದಕ್ಕೆ ಬುಕ್ಸ್ ಓದಬೇಕು ಅಂತ. ಯು ಟ್ರೀಟೆಡ್ ದ ಬುಕ್ಸ್ ಆ್ಯಸ್ ಎ ಫ್ರೆಂಡ್ಸ್ ಅಂತ. ನೀವು ಬುಕ್ಸ್ನ ಓದೋದು ಪ್ರಾಕ್ಟೀಸ್ ಮಾಡಿದರೆ ಅವ್ರದ್ದು ನೋಡಿ ಡೆಡಿಕೇಶನ್ ಎಷ್ಟು ಚೆನ್ನಾಗಿದೆ ಅಂತ. ಯು ಕ್ಯಾನ್ ಸಿ ದಟ್. ಬೇಜಾರಾದಾಗ ನೀವೇನು ಗೊತ್ತಾ, ಮನಸ್ಸಿಗೆ ಬೇಜಾರಾದಾಗ ವಿಕಾಸ ಆಗಬೇಕು ಅಂದರೆ ನಿಮ್ಮದೇ ಲುಕ್ ಕೊಟ್ಟೋಗ್ತೀರ. ಐ ಡೋಂಟ್ ನೋ ವೈ, ವಾಟ್ ದ ರೀಸನ್ ಅಂತ ಗೊತ್ತಿಲ್ಲ, ನಿಮ್ಮ ಆ್ಯಟಿಟ್ಯೂಡ್ ಏನಂತ ಗೊತ್ತಿಲ್ಲ. ನೌ ಯು ಆರ್ ಹ್ಯಾವಿಂಗ್ ಇನ್ ದಿ ನ್ಯೂ ಟೆಕ್ನಾಲಜಿ, ನಿಮ್ಮ ಇದು ಲ್ಯಾಪ್ಟಾಪ್ ತಗೊಳ್ಳಿ, ಅಡ್ವಾನ್ಸ್ ಟೆಕ್ನಾಲಜಿ ಯು ಆರ್ ಹ್ಯಾವಿಂಗ್ ಇನ್ ದಟ್, ಆ್ಯಂಡ್ ವಿ ಕ್ಯಾನ್ ಹ್ಯಾವ್ ದ ವಿಷನ್. ಇನ್ ನನ್ನ ಗೂಗಲ್ಗೆ ಹೋಗ್ಬಿಟ್ಟು ಯು ಕ್ಯಾನ್ ಸಿ ದಟ್. ನಿನ್ನ ಗೂಗಲ್ನಲ್ಲಿ ಏನು ಮಾಡಬೇಡ, ಜಸ್ಟ್ ಹೇಳು ನಂಬರ್ ಆಫ್ ಸ್ಟೇಟ್ಸ್ ಇನ್ ದಿ ಕಂಟ್ರಿ ಅಂತ ಹಾಕು, ಇಟ್ ಗಿವ್ಸ್ ದ ಆನ್ಸರ್. ನಂಬರ್ ಆಫ್ ವಿಲೇಜಸ್, ಜಸ್ಟ್ ಯು ಆಸ್ಕ್ ಹೌ ಮೆನಿ ವಿಲೇಜಸ್ ಅಂತ ಕೇಳಿದ್ರು ಅದು ಹೇಳುತ್ತೆ. ನಂಬರ್ ಆಫ್ ವಿಲೇಜಸ್ ಇನ್ ದಿ ಸ್ಟೇಟ್ ಅಂತ ಬಡಿ ನಿನಗೆ. ದಟ್ ದ ವೇ, ದಟ್ ವೇ ಯು ಟು ಕ್ರಿಯೇಟ್ ದ ಇಂಟ್ರೆಸ್ಟ್. ನನಗೆ ಗೊತ್ತಿಲ್ಲದನ್ನ ಅದ ಕೇಳು. ಯು ಕ್ಯಾನ್ ಸಿ ದಟ್ ಹೌ ಮೆನಿ ನ್ಯಾಷನಲ್ ಹೈವೇಸ್ ಇನ್ ದಿ ಕಂಟ್ರಿ ಅಂತಂದರೆ ಅದು ಹೇಳುತ್ತೆ, 234 ಕಡೆ ದಡ್ಡ ಅಂತ ಕೇಳುತ್ತದು. ಅಷ್ಟು ಗೊತ್ತಿಲ್ಲವಾ ಅಂತ ಅಂದರೆ ದಟ್ ದ ವೇ ಯು ಟು ಕ್ರಿಯೇಟ್ ದಿ ಇಂಟ್ರೆಸ್ಟ್ ನಿನಗೆ ಆ ಥರ. ನನಗೆ ಇವೇನು ಡೆವಲಪ್ಮೆಂಟ್ ಆಗ್ತಿದ್ವಿ, ಯು ಯೂಸ್ ಇನ್ ಎ ಪ್ರಾಪರ್ ವೇ, ಅಂದರೆ ಪಾಸಿಟಿವ್ ಅಪ್ರೋಚಲ್ಲಿ ನೀವು ಯೂಸ್ ಮಾಡ್ಕೊಳ್ಳಿ ಅಂತ. ಯು ಆರ್ ಹ್ಯಾವಿಂಗ್ ಡಿಫ್ರೆಂಟ್ ವೇ. ನಿಮ್ಮ ರಿಲ್ಯಾಕ್ಸ್ ಬೇಕು, ಅಗ್ರಿ, ಮನುಷ್ಯನಿಗೆ ರಿಲ್ಯಾಕ್ಸ್ ಅಂತೂ ಬೇಕೇ ಬೇಕು. ರಿಲ್ಯಾಕ್ಸ್ ಹಂಗೆ ಇನ್ ಡಿಫ್ರೆಂಟ್ ವೇ, ಕ್ರೀಡೆ ಆಟ ಆಡಿ ಬೇಡ ಅನ್ನಲ್ಲ, ಓದಿ, ಟೈಮಲ್ಲಿ ಓದಿ ಅಂಡ್ ಯು ಕ್ರಿಯೇಟ್ ಇಟ್. ಆ್ಯಂಡ್ ನನಗೆ ಒಂದಂತೂ ಸತ್ಯ ನೀವು ಹೇಳ್ಬೇಕು ನನಗೆ, ಏನಪ್ಪ ಅಂದರೆ ಓದೋದ್ರಿಂದ ಏನೋ ಲಾಸ್ ಆಗುತ್ತಾ? ಓದಿರೆ ಏನಾದ್ರು ಕಳ್ಕೊಂಡಂಗೆ ಆಗುತ್ತಾ? ದಟ್ ಇಸ್ ದ ವೇ. ನೀನು ರೀಡಿಂಗ್ ಅನ್ನೋದನ್ನ ಕಲ್ತ್ಕೊಂಡ್ರೆ ನಿನಗೆ ಅದರಿಂದ ಏನು ಲಾಸ್ ಆಗುತ್ತೆ? ಯು ಕ್ಯಾನ್ ಗೈನ್ ದ ನಾಲೆಡ್ಜ್. ಅದಕ್ಕೆ ನಾಲೆಡ್ಜ್ ಇಸ್ ಪವರ್ ಅಂತಾರೆ. ಸೊ ಯು ಹ್ಯಾವ್ ಟು ಕ್ರಿಯೇಟ್ ಇನ್ ಸಚ್ ಎ ವೇ. ನಿನಗೊಂದು ಆ್ಯಟಿಟ್ಯೂಡ್ ಬರಬೇಕು. ನೋಡಿ, ಅಬ್ಸರ್ವ್ ಮಾಡಿ, ಯಾವುದು ಬೇಡ. ನಿಮ್ಮ ಹಳ್ಳಿಗಳಲ್ಲಿ ಜಸ್ಟ್ ಯು ಇಮ್ಯಾಜಿನ್ ಯುವರ್ ಸೆಲ್ಫ್, ದೇ ಹ್ಯಾವ್ ಸ್ಟಾರ್ಟೆಡ್ ದಿಸ್ ಮೈಕ್ರೋ ಇರಿಗೇಷನ್ ಸ್ಟಾರ್ಟ್ ಮಾಡಿದೆ, ಹನಿ ನೀರಾವರಿ ಅಂತ ಹೇಳ್ತಾರೆ. ಇದೇ ಡ್ರಿಪ್ ಸಿಸ್ಟಮ್ ಮಾಡ್ಬೋದು, ಸ್ಪ್ರಿಂಕ್ಲರ್ ಇರ್ಬೋದು. ನೀ ಆ ಸಸಿಗೆ ಆ ಬೆಳೆಗೆ ಏನು ನೀರಿನ ಅವಶ್ಯಕತೆ ಇದೆ ಅಷ್ಟು ನೀರನ್ನು ಮಾತ್ರ ಕೊಡು. ಯು ಆರ್ ಟೇಕನ್ ದಿ ಫುಡ್. ನಾನು ಈಗ ಹಸುವಾಗದ ಊಟ ಮಾಡ್ತೀನಿ. ಸೊ ಎಷ್ಟು ಊಟ ಮಾಡೋಕ್ಕೆ ಸಾಧ್ಯತೆಯೋ ಅದು ಅಷ್ಟು ಊಟ ಮಾಡ್ತೀನಿ. ಎಷ್ಟು ನೀರು ಕುಡಿಬೇಕು ಸಾಧ್ಯ ಅಷ್ಟೇ. ಕ್ಯಾನ್ ಯು ಹ್ಯಾವ್ ದಿ ಎಕ್ಸಸ್ ಅಮೌಂಟ್ ಆಫ್ ಫುಡ್? ನೋ.
Have I excess of amount of water? No. The same thing even for your plants also. You are calculated. That is the way. ನನಗೆ ಏನು ನೀರಿನ ಸದ್ ಎಷ್ಟು ಬೇಕು ಅನ್ನೋ ಪ್ರಮಾಣ ಇದೆಯೋ ಅಷ್ಟನ್ನು ನೀರನ್ನು ಬೆಳೆಗೆ ಕೊಡಬೇಕು. ಅದು ಮೈಕ್ರೋ ಇರಿಗೇಷನ್ ಸಿಸ್ಟಮ್. ಫ್ಲಡ್ ಇರಿಗೇಷನ್ ಬೇಕಿಲ್ಲ, ಯಾಕೆ ನಾಟ್ ರಿಕ್ವೈರ್ಡ್ ಸಚ್ ಎ ವೇಸ್ಟೇಜ್ ಆಫ್ ವಾಟರ್. ಅದಕ್ಕೆ ಸೇವ್ ವಾಟರ್ ಸೇವ್ ಕಂಟ್ರಿ ಅಂತಾನೆ. ದೆನ್ ಸೇವ್ ಫಾರೆಸ್ಟ್ ಸೇವ್ ದ ಕಂಟ್ರಿ. ಕಾಡು ಬೆಳೆಸಿ ನಾಡು ಉಳಿಸಿ. ಯಾಕೆ? ಮರಗಳಿಂದ ಮಳೆ. ಹಾಗೂ ಈಗ ತಮಗೆ ಗೊತ್ತಿದೆ ಈಗ ಯಾಕೆ ಮರಗಳು ಅಂತಂತಂದರೆ ಆಕ್ಸಿಜನ್. ಈಗ ಆಕ್ಸಿಜನ್ ಹುಡ್ಕೊಂಡು ಹೋಗ್ತಾರೆ. ಈಗ ಈ ಕರೋನಾದಲ್ಲಿ ಯಾರೋ ಮೊನ್ನೆ ಹೇಳ್ತಾ ಇದ್ದ ಸರ್, ಹಳ್ಳಿ ಮರದ ಹತ್ರ ಕೆಳಗಡೆ ಕೂತ್ಕೊಂಡಿದ್ದೀವಿ ಸರ್ ಅಂತ. ಯಾಕೆ ಹಳ್ಳಿ ಮರದ ಕೂತ್ ಸರ್, ಅದೇನೋ ಆಕ್ಸಿಜನ್ ಜಾಸ್ತಿ ಇರುತ್ತಂತ ಸರ್ ಅಲ್ಲಿ ಅಂತ ಅಂದರು. ನೋಡಿ, ಹಳ್ಳಿ ಮರ ಬೇವು ಮರ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಆವತ್ತು ನೀವು ಅಬ್ಸರ್ವ್ ಮಾಡಿ, ಯಾವುದೇ ಹಳ್ಳಿಗೆ ಹೋಗಿ ಹಳ್ಳಿ ಕಟ್ಟೆ ಅಂತ ಇತ್ತು. ಎಲ್ಲ ನಾವು ಹೋಗಿ ಎನಿವೇರ್ ಯಾವ ಹಳ್ಳಿಗೆ ನಾವು ಹೋಗಿ ಒಂದು ಹಳ್ಳಿ ಕಟ್ಟೆ ಅಂತ ಇತ್ತು. ಯಾ ಅವತ್ತಿನ ಕಾಲದಲ್ಲೇ ನಮ್ಮ ಜನ ಎಷ್ಟು ಬುದ್ಧಿವಂತರು ನೋಡಿ. ನಾವು ಆ್ಯಕ್ಚುಲಿ ಹೇಳಬೇಕು, ನಾವೆಲ್ಲ ಬುದ್ಧಿವಂತರು. ರಿಯಲಿ ಹೇಳಬೇಕು, ನಮ್ಮ ಹಿರಿಯರು ಭಾಳ ಬುದ್ಧಿವಂತರು. ಮರಗಳು ಬೆಳೆಸಿದ್ರು. ಎಂಥ ಮರ? ಬೇವಿ ಮರ ತಗೊಳ್ಳಿ, ಹಳ್ಳಿ ಮರ ತಗೊಳ್ಳಿ, ಹಲಸಿ ಮರ. ಯುವರ್ ಹ್ಯಾವಿಂಗ್ ಡಿಫ್ರೆಂಟ್ ವೆರೈಟೀಸ್ ಆಫ್ ದಿ ಪ್ಲ್ಯಾಂಟ್ಸ್. ಅವ್ರಿಗೊಂದು ಇದಿತ್ತು ಅದು. ಯಾಕೆ ಅಂದರೆ ಆ ಪರಿಸರ, ಅದಕ್ಕೆ ಪರಿಸರ ಪ್ರೇಮಿಗಳು ಅಂತಾರೆ. ಅದಕ್ಕೆ ಪರಿಸರ ಇಂಪಾರ್ಟೆಂಟ್, ಅದು ಮನುಷ್ಯನಿಗೆ ಅದು ಮೇಜರ್ ಇಂಪಾರ್ಟೆಂಟು. ನಿಮ್ಗೆ ರಿಲ್ಯಾಕ್ಸ್ ಆಗ್ಬೇಕು, ಹೋಗೋಣ ಪಾರ್ಕ್ ಹೋಗೋಣಪ್ಪ, ನಿಮ್ಮಲ್ಲಿ ರಿಲ್ಯಾಕ್ಸ್ ಆಗ್ಬೇಕು ಪಾರ್ಕ್. ಪಾರ್ಕಲ್ಲಿ ಏನಿರುತ್ತೆ? ಪಾರ್ಕ್ ಡ್ರೈ ಇದ್ರೆ ಏನು ಬಂತಲ್ಲಿ? ಪಾರ್ಕ್ನಲ್ಲಿ ನಿಮಗೆ ಆ ರೋಡ್ಗಳು, ಒಂದು ಆ್ಯಕ್ಟಿವಿಟೀಸ್, ಆರ್ಕಿಟೆಕ್ಚರ್ ಬ್ಯೂಟಿ, ಮರಗಳಿದ್ದರೆ ಆಟೋಮೆಟಿಕಲಿ ಗೆಟ್ ಸಮ್ ಗುಡ್ ಕ್ಲೈಮ್ಯಾಟಿಕ್ ಕಂಡೀಷನ್ಸ್, ಅವೇರ್ನೆಸ್ಸು ಆಟೋಮೆಟಿಕಲಿ ಬಂದ್ಬಿಡುತ್ತೆ ಅದು. ಸೊ ಆ ಥರನೇ ದೇ ಹ್ಯಾವ್ ಟೇಕನ್ ದಿಸ್ ವಾಟರ್ ಬಾಡೀಸ್. ಅಷ್ಟೇ ನೋಡಿ, ನಿಮಗೆ ಅಬ್ಸರ್ವ್ ಮಾಡಿ, ನನ್ನ ರಾಜ್ಯದಲ್ಲಿ ಸುಮಾರು 40,000 ಕೆರೆಗಳಿದ್ದಾವೆ. ಯಾವತ್ತು ಕಟ್ಟಿದ್ದಪ್ಪ? ನೀವು ಕಟ್ಟಿರಾ? ಇಲ್ಲ. ಎಷ್ಟು ವರ್ಷದ ಕೆರೆಗಳು? 500 ಹಿಂದಿನ ಕೆರೆಗಳು ಇವತ್ತಿದ್ದಾವೆ. ಲುಕ್ ಅಟ್ ದಿ ಸಿನೋರಿ ಆಫ್ ದ ಟ್ಯಾಂಕ್ ದ ಕನ್ಸ್ಟ್ರಕ್ಟೆಡ್ ಇನ್ ಅವರ್ ಸ್ಟೇಟ್. ಎಂಥ ಬುದ್ಧಿವಂತರವರು. ಅಬ್ಸರ್ವ್ ಮಾಡಿ, ಆ್ಯಸ್ ಅನ್ ಇಂಜಿನಿಯರ್ ನೀವು ಹೋಗಿ ಸೈಟಲ್ಲಿ ನೋಡಿ ಎಂಥ ಲೊಕೇಶನ್ಗಳಲ್ಲಿ ಆ ಕೆರೆಗಳು ಕಟ್ಟಿದ್ದಾರೆ ಅಂತ. ದಟ್ ಇಸ್ ದಿ ಬ್ಯೂಟಿ, ದಟ್ ಇಸ್ ದಿ ಬ್ಯೂಟಿ ಆ್ಯಂಡ್ ದಿ ಡ್ಯೂಟಿ ಆಫ್ ಅವರ್ ದ ಸಿಟಿಸನ್ಸ್. ನೌ ಇಟ್ ಇಸ್ ದಿ ಡ್ಯೂಟಿ ಆಫ್ ದಿ ಇಂಜಿನಿಯರ್ ಆಲ್ಸೋ ಟು ಲರ್ನ್ ದ ಥಿಂಗ್ಸ್. ಸೊ ಆ ಒಂದು ಮೋಟಿವೇಶನಲ್ಲಿ ನೀವು ಆ ಒಂಥ ಕ್ರಿಯೇಷನ್ ಮಾಡಿದರೆ ನಿಮಗೆ ಮನೋವಿಕಾಸ ಆಗುತ್ತೆ, ನಿಮಗೂ ರಿಲ್ಯಾಕ್ಸ್ ಆಗುತ್ತೆ. ಅಟ್ ದ ಸೇಮ್ ಟೈಮ್ ನಿಮಗೊಂದು ಮೋಟಿವೇಶನ್ ಆಗುತ್ತೆ, ಇಲ್ಲಪ್ಪ ನಾನು ಓದಬೇಕು, ನಾನು ಎಕ್ಸಾಮ್ ತಗೋಬೇಕು, ನಾನು ಅಟ್ಲೀಸ್ಟ್ ಐಡ್ಲ್ ಆಗೋದು ಬೇಡ, ಏನಿ ನನಗೇನು ಇಂಥ ಕೆಲಸ ಅಂತೇನಿಲ್ಲ. ದಟ್ ದ ಥಿಂಗ್, ನೀನು ಅಗ್ರಿಕಲ್ಚರಲ್ಲೇ ಮಾಡೋದಕ್ಕೆ ನಾನು ಸಾಕಷ್ಟು ನೋಡಿದೆ ನಮ್ಮ ಸ್ಟೂಡೆಂಟ್ಸ್ಗಳನ್ನ. ಸರ್ ನಾನು ಕಾಂಟ್ರಾಕ್ಟ್ ಮಾಡ್ತಾ ಇದ್ದೀನಿ ಸರ್, ಗುಡ್. ಸರ್ ನಾನೊಂದು ಕನ್ಸಲ್ಟೆನ್ಸಿ ಮಾಡ್ತಾ ಇದ್ದೀನಿ ಸರ್, ಇಟ್ಸ್ ಗುಡ್. ದಟ್ ದ ವೇ ಯು ಆರ್ ಟು ಹ್ಯಾವ್ ದ ಅಪ್ರೋಚ್. ಅಟ್ ದಿ ಸೇಮ್ ಟೈಮ್ ನಿಮ್ಮ ಇದು ಕಾಂಪಿಟೇಟಿವ್ ಎಕ್ಸಾಮ್ ಬೇಡ ಅಂತ ಹೇಳಲ್ಲ. ನಿಮ್ಮಲ್ಲಿ ಅದು ಎಕ್ಸಾಮ್ ಯಾವಾಗುತ್ತೆ ಸರ್? ಸುಮ್ಮನೆ ಓದ್ತೀವಿ, ನೀವು ಹೇಳ್ತೀರಾ ಎಕ್ಸಾಮ್ ಆಗುತ್ತೆ ಆಗುತ್ತೆ ಅಂತ. ಎಕ್ಸಾಮ್ ಆಗಲೇಬೇಕು, ಡಿಸಿಷನ್ ತಾಂತಾರೆ ಅಲ್ಲಿ ತನಕ. ನಾವು ಅದಕ್ಕೆ ತಾಳ್ಮೆ ಅಂತ, ಅದಕ್ಕೆ ಇಂಜಿನಿಯರ್ಸ್ಗಳು ತಾಳ್ಮೆ ಇರಬೇಕು ಅನ್ನೋದು. ಯಾಕೆ ಸೈಟಲ್ಲಿ ನೋಡಿದ ತಕ್ಷಣವೇ ನಮ್ಗೆ ಆವೇಶ, ಏನಪ್ಪ ಇಂಥ ಕೆಲಸ ಮಾಡ್ತಾರೆ ಅಂತ. ಯು ನೋ ದಿ ರಿಯಾಲಿಟಿ ದಿ ಕನ್ಸ್ಟ್ರಕ್ಷನ್ ಆಲ್ಸೋ. ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸಲ್ಲಿ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತಂದರೆ, ನಾವು ಫಸ್ಟು ಈ ಕಾಂಕ್ರೀಟ್ನಲ್ಲಿ ಕಾಂಕ್ರೀಟ್ ಟೆಕ್ನಾಲಜಿ ಅಂತ ಒಂದಿತ್ತು. ಗ್ರೇಡ್ ಆಫ್ ಕಾಂಕ್ರೀಟ್ ಯುರ್ ಹ್ಯಾವಿಂಗ್ ಡಿಫ್ರೆಂಟ್ ವೇ ಆಫ್ ಅಡ್ವಾನ್ಸ್ ಟೆಕ್ನಾಲಜಿ ಇನ್ ಕಾಂಕ್ರೀಟಿಂಗ್. ಸೆಲ್ಫ್ ಕಾಂಪ್ಯಾಕ್ಟಿಂಗ್ ಕಾಂಕ್ರೀಟ್ ಅಂತ ಇದೆ. ಯು ಆರ್ ಹ್ಯಾವಿಂಗ್ ದ ಗ್ರೇಡ್ ಆಫ್ ಕಾಂಕ್ರೀಟ್ ವೆರೀಸ್ ಫ್ರಮ್ M15 ಕಾಂಕ್ರೀಟ್ ಮಿನಿಮಮ್ ಅಂತಂದ್ರೂ ಆ ಥರ ಡಿಫ್ರೆಂಟ್ ಗ್ರೇಡ್ಸ್ ಆಫ್ ಕಾಂಕ್ರೀಟ್ ಇದೆ. ದಿಸ್ ಆರ್ ದಿ ವೇ ಇನ್ ವಿಚ್ ಯು ಆರ್ ಹ್ಯಾವಿಂಗ್ ಡಿಫ್ರೆಂಟ್ ಗ್ರೇಡ್ಸ್ ಆಫ್ ಕಾಂಕ್ರೀಟ್. ಕಾಂಕ್ರೀಟ್ ಟೆಕ್ನಾಲಜಿನೇ. ಹಂಗೆ ಎನ್ವೈರನ್ಮೆಂಟಲ್ ಯು ಆರ್ ಹ್ಯಾವಿಂಗ್, ಹಂಗೆ ಹೈವೇ ಇಂಜಿನಿಯರಿಂಗ್ ಅಡ್ವಾನ್ಸ್ ಟೆಕ್ನಾಲಜಿ, ಇರಿಗೇಷನ್ ಆಲ್ಸೋ ಯು ಆರ್ ಹ್ಯಾವಿಂಗ್ ಅಡ್ವಾನ್ಸ್ ಟೆಕ್ನಾಲಜೀಸ್. ಸೊ ಯು ಆರ್ ಹ್ಯಾವಿಂಗ್ ಬ್ರೈಟ್ ಫ್ಯೂಚರ್ ಐದರ್ ಇನ್ ದ ಫಸ್ಟ್ ಗ್ರಾಜುಯೇಷನ್ ಆರ್ ಇಟ್ ಮೇ ಬಿ ಇನ್ ದಿ ಡಾಕ್ಟ್ರೇಟ್ ಆಲ್ಸೋ, PhDs. ಯು ಕ್ಯಾನ್ ಹ್ಯಾವ್ ದ್ಯಾಟ್ ನಿಮಗೆ. ಬಟ್ ಒಂದು ಇಂಪಾರ್ಟೆನ್ಸ್ ಏನಂದರೆ, ಇಟ್ ಆಲ್ ಬೇಸ್ಡ್ ಆನ್ ಯುವರ್ ಇಂಟ್ರೆಸ್ಟು ಆ್ಯಂಡ್ ದ ಅಪ್ರೋಚ್ ಈಸ್ ಪಾಸಿಟಿವ್. ಪಾಸಿಟಿವ್ ಅಪ್ರೋಚ್ ಇದ್ದರೆ ಡೆಫಿನೆಟ್ ಆಗಿ ಸರ್ವೆ ಆಗ್ಬೋದು. ಆಮೇಲೆ ಈ ಕಾಂಪ್ನಿ ಏನಕ್ಕೆ ನನಗೆ ಅಂತಂದರೆ, ದ ಫೀಲ್ಡ್ ಐತಲ್ಲ, ನಮಗೇನು ಪಬ್ಲಿಕ್ ಸೆಕ್ಟರ್ ಆಗ್ಬೋದು, ಪ್ರೈವೇಟ್ ಸೆಕ್ಟರೋ, ಗೌರ್ಮೆಂಟ್ ಸೆಕ್ಟರ್, ಅದು ಇನ್ನು ನೆಕ್ಸ್ಟ್ ಅಬ್ಸರ್ವ್ ಮಾಡ್ತಾರೆ. ಹಂಗೇ ಐ ಥಿಂಕ್ ಯು ನೋ ಆಲ್ಮೋಸ್ಟ್ ಆಲ್ ದಿಸ್ ಪ್ರಾಜೆಕ್ಟ್ ವರ್ಕ್ಸ್ ವಿಲ್ ಬಿ ಡನ್ ಬೈ ದ ಪ್ರೈವೇಟ್ ಸೆಕ್ಟರ್ಸ್ ಕನ್ಸಲ್ಟೆನ್ಸೀಸ್. ಸರ್ವೆ ತಗೊಳ್ಳಿ, ಸರ್ವೆ ಅಡ್ವಾನ್ಸ್ ಟೆಕ್ನಾಲಜಿ ಇದೆ, ಲಿಡಾರ್ ಅಂತ ಬಂದಿದೆ, ಟೋಟಲ್ ಸ್ಟೇಷನ್ ಟೈಪ್ ಸರ್ವೇಸ್ ವಿ ಕಂಡಕ್ಟಿಂಗ್. ಇಲ್ಲಿ ನಮ್ದು ಆರ್ಡ್ ಫಸ್ಟ್ ಆರ್ಡರ್ ಡಂಪಿ ಲೆವೆಲ್ ಇದ್ದು ಟಿಯೋಡ್ಲೆಟ್ ಸರ್ವೆ ಇತ್ತು, ಈಗ ಅಡ್ವಾನ್ಸ್ ಟೆಕ್ನಾಲಜಿ. ಯು ಆರ್ ಹ್ಯಾವಿಂಗ್ ದ್ಯಾಟ್
ಟೋಟಲ್ ಸ್ಟೇಷನ್ ಯು ಆರ್ ಹ್ಯಾವಿಂಗ್ ಲಿಡಾರ್ ಅಂತ ಬಂದಿದೆ ಸರ್ವೇಯಿಂಗಲ್ಲಿ, ಅಂದರೆ ಟೆಕ್ನಾಲಜಿ ಡೆವಲಪ್ ಆ ಥರ ನೀವು ಯಾವುದ್ರಲ್ಲಿ ನಾವು ಯು ಕ್ಯಾನ್ ಯು ನೋ ದಟ್ ಆರ್ ವೆಲ್ ಅವೇರ್ ಅಬೌಟ್ ಯುವರ್ ದ ಸಾಫ್ಟ್ವೇರ್ ಡೆವಲಪ್ಮೆಂಟ್ಸ್ ಆ್ಯಂಡ್ ದ ರೀಸರ್ಚ್ ಆಲ್ಸೋ. ನೀವು ಗೂಗಲಲ್ಲಿ ಚೆಕ್ ಮಾಡಿದರೆ ಅದರಲ್ಲೇ ಕ್ರಿಯೇಷನ್ಸ್ ಕ್ರಿಯೇಟ್ ಮಾಡ್ಬೋದು. ಈಗ ಡಿಸೈನ್ಸ್ ಎಲ್ಲನ ಸ್ಟಾರ್ಟ್ ಪ್ರೋದಲ್ ಮಾಡ್ತೀರಾ, ಟೆಕ್ನಾಲಜಿ ಡೆವಲಪ್ ಆಗಿದೆ, ದೇರ್ ನೋ ಡೌಟ್ ಅಬೌಟ್ ಇಟ್. ಅಟ್ ದಿ ಸೇಮ್ ಟೈಮ್ ನೀವು ಕೀಪ್ ಇನ್ ಟಚ್ ವಿತ್ ಸ್ಟಡಿಯಿಂಗ್, ಅಟ್ ದಿ ಸೇಮ್ ಟೈಮ್ ಜನರಲ್ ಅವೇರ್ನೆಸ್ಸು ಜನರಲ್ ಸ್ಟಡೀಸ್ನೂ ಓದಿ ಡೆಫಿನೆಟ್ಟಾಗಿ ಬ್ರೈಟ್ ಫ್ಯೂಚರ್ ಇದೆ. ಬಟ್ ಆಲ್ವೇಸ್ ಥಿಂಕಿಂಗ್ ದ್ಯಾಟ್ ಇಲ್ಲಯ್ಯ ನಾನು ಇಂಜಿನಿಯರ್ ಆದರೂ ನನಗೆ ಆ ಒಂದು ನಿಮ್ಮಲ್ಲೇ ಸಂತೃಪ್ತಿ ಬರೋ, ಅದಕ್ಕೆ ಹೇಳೋದು ಮನುಷ್ಯನಿಗೆ ತೃಪ್ತಿ ಯಾವಾಗ ಅಂದರೆ ನಿನ್ನ ಆತ್ಮತೃಪ್ತಿ ಆಗಬೇಕು ಅಂತ. ಏ ನಾನು ಇಂಜಿನಿಯರಿಂಗ್ ಮಾಡೋದು ಒಳ್ಳೆಯಾಯ್ತಪ್ಪ, ನೀನೇನೆ ಯಾಕೆ ಮಾಡಿದ ಇಂಜಿನಿಯರಿಂಗ್ ಅಂತ ನಿನ್ನಲ್ಲಿ ಆ ನೆಗೆಟಿವ್ ಅಪ್ರೋಚ್ ಬಂದರೆ ಇನ್ನು ಪಾಸಿಟಿವ್ ಅಪ್ರೋಚ್ ಹೆಂಗೆ ಬರುತ್ತಪ್ಪ. ಸೊ ನೀವು ಆ ಥರ ಒಂದು ಆ್ಯಟಿಟ್ಯೂಡ್ ಇಟ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಬಟ್ ಯು ಆರ್ ಹ್ಯಾಂಗ್ ಎ ಬ್ರೈಟ್ ಫ್ಯೂಚರ್, ಡೋಂಟ್ ಫರ್ಗೆಟ್ ಇಟ್. ಯು ಮಸ್ಟ್ ವರ್ಕ್ ಹಾರ್ಡ್,